ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನರಸೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಪಾಳ್ಯದಲ್ಲಿ ಸ್ವರ್ಣಾಂಬ ಸ್ವಸಹಾಯಕ ಮಹಿಳಾ ಸಂಘ 3 ವರ್ಷಗಳ ಕಾಲ ಯಶಸ್ವಿ ಕಾರ್ಯನಿರ್ವಹಿಸಿದ್ದು, ಎಲ್ಲ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳು ಸೇರಿ ಮಕರ ಸಂಕ್ರಾಂತಿ ಪ್ರಯುಕ್ತ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಗೆ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಊರಿನ ಯುವಕರು ಮುಖಂಡರು ಸೇರಿ ಪುನೀತ್ ರಾಜ್ಕುಮಾರ್ ರವರ ಸ್ಮರಣಾರ್ಥವಾಗಿ ಕೆರೆಪಾಳ್ಯ ಗ್ರಾಮದಲ್ಲಿ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ವೃತ್ತ ಎಂದು ಹೆಸರಿಟ್ಟರು. ಸುಪ್ರೀತ ಸುಪ್ರಸನ್ನ ವರದಾ ಭವಂತೋ ಪ್ರಬಂಧೋ ಜೈಂದಿರಾಣ ಗೋವಿಂದ ಸೀತಾರಾಮ ಪದ ಗೋವಿಂದ ಗೋವಿಂದ ವೆಂಕಟೇಶ್ವರ ಗೋವಿಂದ ಗೋವಿಂದ ಜೈ ಪಾದಂಭೆಗೆ ಜೈ ನಮಃ ಪರ್ವತಾಪತಯೇ ಹರ ಹರ ನಾನೇ ಮಾತಾಡ್ಬೇಕಾ? ನಾವು ಪುನೀತ್ ರಾಜ್ಕುಮಾರ್ ಹೆಸರು ಏನು ಕಿಡ್ತಿದ್ದೀವಿ ಅಂದರೆ, ಇವತ್ತು ನಮ್ಮ ಕರ್ನಾಟಕ ಒಂದು ಅನಾಥ ಆಗಿದೆ ಅಂತ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಯಾಕಂದರೆ ಅನೇಕ ಜನಪರ ಕೆಲಸಗಳನ್ನು ಮಾಡಿ, ಅನೇಕ ಜನರಿಗೆ ಸಹಾಯವನ್ನು ಮಾಡಿ, ಯಾರಿಗೂ ಸಹ ಸಹಾಯವನ್ನು ಮಾಡಿದರೂ ಸಹ ಗೊತ್ತಾಗದಿಲ್ದಂಗೆ ಅವ್ರ ಸಹಾಯ ಇವತ್ತು ಎಲ್ಲರೂ ಸಹ ನೆನೀತಾ ಇದ್ದಾರೆ. ನಾವು ಅದರ ಸ್ಮರಣಾರ್ಥವಾಗಿ ಈ ನಮ್ಮ ಕೆರೆಪಾಳ್ಯ ಗ್ರಾಮಸ್ಥರು, ಹಿರಿಯರು, ಎಲ್ಲ ಯುವಕರು ಸೇರಿ ಈ ಒಂದು ಪುನೀತ್ ರಾಜ್ಕುಮಾರ್ ವೃತ್ತ ನಿರ್ಮಾಣಕ್ಕೆ ಸಂಕಲ್ಪ ಮಾಡಿ ಅದರಂತೆ ಈ ದಿನ ಆ ಒಂದು ವೃತ್ತವನ್ನು ನಿರ್ಮಾಣ ಮಾಡಿ ಪೂಜಾ ಕಾರ್ಯಕ್ರಮವನ್ನು ಸಹ ನೆರವೇರಿಸಿದ್ದೀವಿ. ನಮಗೆ ಬಹಳ ಸಂತೋಷದ ವಿಷಯ ಏನು ಅಂದರೆ, ಪುನೀತ್ ರಾಜ್ಕುಮಾರ್ ಅವರ ಮಾರ್ಗದರ್ಶನ ನಮ್ಮೆಲ್ಲರ ಬಾಳಿನಲ್ಲಿ ಬರಬೇಕೆನ್ನೋದೇ ನಮ್ಮ ಆಶಯ. ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳು ಇವತ್ತು ಅವ್ರನ್ನ ವಿಶ್ವದಾದ್ಯಂತ ಕೊಂಡಾಡ್ತಿದೆ. ಅದೇ ರೀತಿ ಅವರಲ್ಲಿ ನಾವು ಒಂದು 10% ಭಾಗನಾದರೂ ನಾವು ಅವರ ಗುಣಗಳನ್ನು ಅಳವಡಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಸಿ ಮಹೇಶ್. ಗುಂಡನ್ ಯಾವ್ದಾರ ಮೂಲ ಹೆಸರು ಕಾಣನು. ಯುವಕರು ಒಂದು ಸಂತೋಷದ ಸಮಾರಂಭ ಏರ್ಪಡಿಸಿದ್ದಾರೆ. ಅದಕ್ಕೆ ನಾವೆಲ್ಲ ಬೆಂಬಲ ಕೊಟ್ಟು ಈ ದಿನ ಒಂದು ಸಂಕ್ರಾಂತಿ ಹಬ್ಬದ ದಿನ ಅವರ ಒಂದು ಮಾರ್ಗದರ್ಶನದಂತೆ ಎಲ್ಲರೂ ನಡೀತಾರೆ ಅಂತ ಈ ಮಹೇಶ್ ಹೇಳ್ದಂಗೆ, ಎಲ್ಲರೂ ಒಂದು ಒಳ್ಳೆ ಕೆಲಸ ಮಾಡಿ ಇರೋವರೆಗೂ ಅಂದರೆ ಅದೇ ಸಾರ್ಥಕ ಮನುಷ್ಯನ ಜೀವನ ಅಂತ ಹೇಳ್ತಾರೆ. ನಾನು ಎರಡು ಮಾತು ಕೆರೆಪಾಳ್ಯದ ಗ್ರಾಮಸ್ಥರು ನಾವು ಯುವಕರು ಸೇರಿ ಪುನೀತ್ ರಾಜ್ಕುಮಾರ್ ಅವರು ಮಾಡಿರೋ ಪುಣ್ಯ ಸ್ಮರಣೆಯನ್ನು ನಾವು ಯುವಕರು ಮುಂದೆ ಬೆಳೀಲಿ, ಅವರು ಅದೇ ಥರ ಕಲ್ತ್ಕೊಳ್ಳಿ, ಅದೇ ಥರ ಜನಗಳಿಗೆ ಸಹಾಯ ಮಾಡಲಿ ಅಂತೇಳಿ ನಾವು ಈ ಸಮಾರಂಭ ಏರ್ಪಡಿಸಿ ಈ ಸಂಕ್ರಾಂತಿ ಹಬ್ಬದ ದಿನ ನಾವು ಶುಭ ಕಾರ್ಯವನ್ನು ನೀಡಿದ್ದೀವಿ.